ಹಲೋ ಗೇಮರ್ಸ್, ವೆಲ್ಕಮ್ ಬ್ಯಾಕ್ ಟು ಗೇಮಿಂಗ್ ಕಣ್ಗ. ಇವತ್ತು ಈ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂತಂದರೆ ಡೂ ವರ್ಸಸ್ ಸ್ಕ್ವಾಡ್ ರ್ಯಾಂಕ್ ಮ್ಯಾಚ್. ಈ ಮ್ಯಾಚಲ್ಲಿ ನಾನು ಬೂಯ ಹೊಡೆದಿಲ್ಲ, ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತೀನಿ. ವೀಡಿಯೋ ಚಿಕ್ಕದಾಗಿರುತ್ತೆ, ಯಾಕೆ ಅಂತಂದರೆ ನೀವು ಸ್ಟಾರ್ಟಿಂಗಲ್ಲಿ ತಮ್ಮನ್ನು ನೋಡಿರ್ತೀರ, ಅದೊಂದು ಮೂಮೆಂಟ್ ಇತ್ತು. ನೆಕ್ಸ್ಟು ಇದರಲ್ಲಿ ಬರ್ರಿ ಓಸಿಕಿಲ್ಲ, ಹತ್ತಿರ ಒಂದು ಜಾಸ್ತಿ ಕಿಲ್ ನಾನು ನಾರ್ಮಲಾಗಿ ಕಿಲ್ ಮಾಡಿದ್ದು. ಇವಾಗ ಈ ಮ್ಯಾಚಲ್ಲಿ ಎಷ್ಟು ಕಿಲ್ ಮಾಡಿದ್ದೀನಿ ಅದಕ್ಕಿಂತ ಒಂದು 4-5 ಕಿಲ್ ಜಾಸ್ತಿನೇ ಮಾಡಬೇಕಿತ್ತು ಅನ್ಕೋತೀನಿ. ಇನ್ನೂ ಜಾಸ್ತಿನೇ ಮಾಡ್ಬೋದಿತ್ತು, ಆದರೆ ಎಲ್ಲದೂ ಕೂಡ ಓಸಿಕಿಲ್ ಇದ್ದಾರೆ. ನಾನು ನಾಕ್ ಮಾಡಿರ್ತೀನಿ, ಓಸಿಕಿಲ್ಲ, ಎನಿಮೀಸ್ ಹತ್ಕೊತಾರೆ, ಟೀಮ್ಮೇಟ್ಸು ಕೂಡ ಅಲ್ಲ. ಈ ಮೊಮೆಂಟ್ಸ್ ಇತ್ತು ಅಂತಂದ್ಬಿಟ್ಟು ಈ ವಿಡಿಯೋ ಹಾಕ್ತಿದ್ದೀನಿ ಅಷ್ಟೇ. ಅದು ಒಳಗಡೆ ಹೋಗ್ಬಿಟ್ಟು ನೋಡೋಣಂತೆ. ಅದಕ್ಕಿಂತ ಮುಂಚೆ ವೀಡಿಯೋಗೆ ಒಂದು ಲೈಕ್ ಹಾಕ್ಬಿಡಿ. ಈಗ ಸುಲೇಮಾನ್ ಹಾಕೋ ಇಂಟ್ರೋ. ಸ್ಟಾರ್ಟಿಂಗಲ್ಲಿ ನೋಡ್ಬಿಟ್ಟಿರ್ತೀರಾ, ಒಬ್ಬ ಎನಿಮಿ ಆಗಲೇ ಒಡೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟ. ಇದು ಸ್ಟಾರ್ಟಿಂಗಲ್ಲಿ ನಡೆದಿಲ್ಲ, ತುಂಬ ಲೇಟಾಗಿ ನಡೀತು. ಹತ್ತಿರ ಒಂದು 5-6 ನಿಮಿಷ ಆಗ್ಬಿಡ್ತು ಅನ್ಕೋತೀನಿ. ಅವಾಗ ಒಬ್ಬ ಎನಿಮಿ ಕಾಣಿಸ್ಕೊಂಡ, ಅವನಿಗೆ ಹೊಡೆ ಅಂತಂದ್ಬಿಟ್ಟು ಹೊಡೆದೆ. ಓಕೆ, ನಾಕ್ ಆಗಿದ್ದಾನೆ. ಈ ಮೂಮೆಂಟ್ ಚೆನ್ನಾಗಿತ್ತಲ್ಲ, ಅಂದರೆ ಹತ್ತಿರ ಬಂದು ಹೆಡ್ ಶಾಟ್ ಬಿತ್ತು. ಆ ಹೆಡ್ ಶಾಟ್ ಬಿದ್ದಿಲ್ಲ ಅಂದರೆ ನಾನು ನಿಮ್ಗೆ ಮುಗಿಸ್ತಿದ್ದ. ಆಲ್ರೆಡಿ ಅವ್ನಿಗೆ ಸಕಲ್ ಡ್ಯಾಮೇಜ್ ಕೊಟ್ಟಿದ್ದ, ಇನ್ನೊಂದು ಸ್ವಲ್ಪ ಹತ್ರಲ್ಲಿ ಹೋಗಿ ಹಾಕ್ಸ್ಕೊತಿದ್ದೆ ಅನ್ನೋ ಗ್ಯಾಪಲ್ಲಿ ನಾನು ಹೊಡೆದ್ಬಿಟ್ಟೆ ಅಷ್ಟೇ. ನೆಕ್ಸ್ಟು ಇನ್ನು ಹೊಡೆದ್ಬಿಟ್ಟು ಇಲ್ಲೇ ವೇಟ್ ಮಾಡಿದೆ, ಇನ್ನು ಸ್ವಲ್ಪ ಎನಿಮೀಸ್ ಇದ್ದರು ಅಂತಂದ್ಬಿಟ್ಟು ವೇಟ್ ಮಾಡಿದೆ. ಬಟ್ ಯಾರು ಕಾಣಿಸಿಲ್ಲ ಅಂತಂದ್ಬಿಟ್ಟು ಹೇಳ್ಕೊಂಡು ಮತ್ತೆ ಇಲ್ಲೂ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಸೀದಾ ನಾನು ಹೋಗ್ತಾ ಇದ್ದೀನಿ. ಹೋಗೋ ಗ್ಯಾಪಲ್ಲಿ ಹಿಂಗಡೆ ಇಂದ ಮತ್ತೊಬ್ಬ ಹೊಡೆ ಸ್ಟಾರ್ಟ್ ಮಾಡ್ಕೊತೀನಿ. ನೋಡಿ, ಇಲ್ಲ ಬಂದು ನಾನು ಲೂಟ್ ಮಾಡ್ಕೊತಾ ಇದ್ದೆ. ಲೂಟ್ ಮಾಡಿದ ತಕ್ಷಣ ಹಿಂಗಡೆ ಒಬ್ಬ ಫೈರ್ ಬಟನ್ ಕಾಣಿಸ್ತು, ಮೀನ್ಸ್ ಅದು ಫೈರ್ ಮಾಡಿದ ರೆಡ್ ಔಟ್ ಕಾಣಿಸುತ್ತಲ್ಲ ಆ ಥರ ಕಾಣಿಸ್ತು. ತಕ್ಷಣ ತಿರುಗಿ ನೋಡಿದ ತಕ್ಷಣ ಅವ್ರ ಒಬ್ಬ ಎನಿಮಿ ಕಾಣಿಸ್ತು ಅಂತಂದ್ಬಿಟ್ಟು ವಾಪಸ್ ಬರ್ತಿದ್ದೀನಿ. ಅವ್ನು ನೋಡಿ ಅದೇ ಜಾಗದಲ್ಲಿ ಬಚ್ಚಿಡ್ಕೊಂಡು ಶಿಷ್ಯ. ಆಹಾ, ಊಕೊಂಗ್ ಹಾಕೊಂಡವನೇ ಬರ ಶಿಷ್ಯ, ಬರ ಊಕೊಂಗ್. ಊಕೊಂಗ್ ಫಸ್ಟ್ ಹೊಡೆದಾಕ್ತೀನಿ, ಆಮೇಲೆ ಅಯ್ಯೋ ಅಯ್ಯೋ ಎಷ್ಟು ಕಷ್ಟಪಟ್ಟು ಹೇಳಿದ್ರು ಕೂಡ ಡ್ರ್ಯಾಗ್ ಹೋಗ್ತಿಲ್ಲ ಹೆಡ್ ಶಾಟಿಗೆ. ಈ ಥರ ತುಂಬ ಸಲ ಆಗುತ್ತೆ. ಡ್ರ್ಯಾಗ್ ಹೇಳೋಕ್ಕಿಂತ ಮುಂಚೆ ಅದು ಡೈರೆಕ್ಟಾಗಿ ಹೆಡ್ಡಿಗೆ ಹೋಗ್ತಿತ್ತು ಆವಾಗ, ಇವಾಗ ಹಂಗೆ ಹೋಗ್ತಿಲ್ಲ. ಅಂದರೆ ನಾನು ಹೇಳೋದು ಕರೆಕ್ಟಾಗಿ ಡ್ರ್ಯಾಗ್ ಮಾಡ್ತಿಲ್ಲ ಅಂತ ಅನ್ಕೊತೀನಿ. ಏನೋ ಒಂದು ಬಿಟ್ಟಾಕಿದ್ಲಾಗೆ ಸ್ಟಾರ್ಟಿಂಗಲ್ಲಿ ಇಳ್ಕೊಂಡು, ಸಾರಿ ಲೇಟಾಗಿ ಇಳ್ಕೊಂಡು, ಸಾರಿ ಸ್ಟಾರ್ಟಿಂಗಲ್ಲಿ ಇಳ್ಕೊಂಡು ಲೇಟಾಗಿ ಒಂದು 2 ಕಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಬ್ಬ ಕಾಣಿಸ್ಕೊಂಡ, ಅಲ್ಲಿ ದೂರ ಹೋಗ್ತಾನೆ. ಇವ್ರು ನೋಡಿ ಗುರು, ಇದು ಗ್ಲಿಚ್ಚ ಏನೋ ಗೊತ್ತಿಲ್ಲ, ಕರೆಕ್ಟಾಗಿ 150 ಹತ್ತಿರ ಡ್ಯಾಮೇಜ್ ಕೊಟ್ಟೆ, ಹತ್ತಿರ ಕೊಟ್ಟೆ, 150 ಕೊಟ್ಟಿಲ್ಲ. ಆಮೇಲೆ ಹೋಗಿ ಬಚ್ಚಿಟ್ಕೊಂಡು ಎಲ್ಲಿ ಬಚ್ಚಿಟ್ಕೊಂಡು ಅಂತ ಗೊತ್ತಿಲ್ಲ. ನನಗೆ ಅನಿಸ್ದಂಗೆ ಕಾರಲ್ಲಿ ಕೂತ್ಕೊಂಡು ಅಂತ ಅಂದ್ಕೊಂಡೆ. ಕಾರಲ್ಲಿ ಕೂತ್ಕೊಂಡು ಮೆಡಿಕೇಟ್ ಹಾಕೊಂಡು ಹೀಗಿಲ್ಲ ಆಗ್ಬಿಟ್ಟು ಗೊತ್ತಿಲ್ಲ, ಒಟ್ಟಿಗೆ ಮತ್ತೆ ಏನು ನೋಡಿ ಅವ್ನ ಮೇಲೆ ಹೋಯ್ತು. ಆದರೆ ಕಣ್ಣಿಗೆ ಕಾಣಿಸಲಿಲ್ಲ ಲಾಸ್ಟ್ವರೆಗೂ. ಸೊ ಏನು ಮಾಡೋಣ ಅಂತಂದ್ಬಿಟ್ಟು ಸ್ಪೀಡಾಗಿ ಹತ್ತಿರ ಓಡೋಗ್ತೀನಿ. ಹತ್ತಿರ ಹೋಗ್ಬಿಟ್ಟು ಅಂತಂದ್ಬಿಟ್ಟು ಹೋದರೆ ಏನಾಗುತ್ತೆ ನೋಡಿ, ಅವ್ನು ಅವ್ನು ನನ್ನ ಕೈಲಿ ಹೊಡೆದು ತಿಂತಾನೆ ಹೆಂಗಿದ್ರು. ಬಟ್ ಆದರೆ ಅವನು ಆ ಜಾಗದಲ್ಲಿ ವಾಲ್ ಕೂಡ ಯೂಸ್ ಮಾಡಿಲ್ಲ, ಏನೂ ಇಲ್ಲ. ಎಂಥ ಕಾರಿಂದ ಬಚ್ಚಿಟ್ಕೊಂಡಿದ್ರು ಕೂಡ ನಾನು ಕ್ಲೀನಾಗಿ ಕಾಣಿಸಿದ್ದ, ಆದರೆ ಅವ್ನು ಓಡೋಗಿದ್ದೆ ಕಾಣಿಸ್ಲಿಲ್ಲ ನನಗೆ. ಆಮೇಲೆ ನೋಡ್ರಿ, ಈ ಮನೆ ಒಳಗಡೆ ಇದನ್ನು ಬಂದ್ಬಿಟ್ಟು ಇಲ್ಲಿ ಇಲ್ಲಿ ಬಂದ ಶಿಷ್ಯ ಕ್ಲೀನಾಗಿ ತಲೆ ತೋರಿಸಿ ಒಂದೇ ಒಂದು ಟ್ರ್ಯಾಕ್ ಬಿದ್ದುಬಿಡ್ತೀನಿ. ಹಾ ಬಿತ್ತು, ಅರೆ ಅರೆ ಶಿಶಿ, ಬರೀ ಬಾಡಿ ಶಾಟ್. ಓಕೆ, ಕಿಲ್ ಸಿಕ್ತಲ್ಲ ಸಾಕು, ಸದ್ಯಕ್ಕೆ ಹೋಗ್ಬಿಟ್ಟು ಅವ್ನು ಕಿಲ್ ಎತ್ಕೊಂಡ್ಬಿಡೋಣಂತೆ. ಯಾಕಂದರೆ ತುಂಬ ಲೇಟಾಗಿ ಎನಿಮಿ ಸಿಗ್ತದೆ ಈ ಮ್ಯಾಚಲ್ಲಿ. ನಾನು ಹೋಯ್ತು ಇದರಲ್ಲಿ ಏನೂ ಸಿಗಲ್ಲ ಅಂತ ಅಂದ್ಕೊಂಡೆ. ಬಟ್ ಏನಾಯಿತು ಅಂತ ಹೇಳಿದ್ರೆ, ನೀವು ತಮ್ಮನೇ ನೋಡಿರ್ತೀರ, ಅದು ನನ್ನ ಬೇಟೆ ಅಂತ ಹಾಕೊಂಡಿರ್ತೀನಿ. ತುಂಬ ಜನ ಕನ್ಫ್ಯೂಸ್ ಆಗಿರುತ್ತೆ ಏನಿದು ಅಂತಂದ್ಬಿಟ್ಟು. ನೆಕ್ಸ್ಟ್ ನೆನ್ನೆ ಒಂದು ವೀಡಿಯೋದಲ್ಲಿ ತಮ್ಮನೇಲಿ ಹಾಕಿದ್ದೆ. ಆ ತಮ್ಮನೇಲಿ ಎಂತ ವೀಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಒಂದು 5-6 ನಿಮಿಷ ಮುಂಚೆ ಬೇಗ ಬೇಗ ಟಪಟಪಟಪ ಅಂತ ಮಾಡಿ ಅಪ್ಲೋಡ್ ಮಾಡಿ ತಮ್ಮನೇಲು. ಅದು ಹಾಗೆ ಬಂತು, ನಾನು ಬೇರೆ ಏನೋ ತಲೆಯಲ್ಲಿ ಇಟ್ಕೊಂಡು ಮಾಡಿದೆ, ಅದು ಹಂಗೆ ಆಗ್ಬಿಡ್ತು. ಅಲ್ಲಿ ಒಬ್ಬರು ಕೆಳಗಡೆ ಕಮೆಂಟ್ ಮಾಡಿದ್ರು, ಅಂದರೆ ತಮ್ಮನೇ ನೋಡ್ಕೊಂಡು ಒಳಗಡೆ ಬಂದಿರೋರಿಗೆ ಎಮೋಷ್ನಲ್ ಡ್ಯಾಮೇಜ್ ಅಂತಂದ್ಬಿಟ್ಟು. ಹಾಗೇನಿಲ್ಲ, ಇಲ್ಲಿ ನೋಡಿ, ಸೀದಾ ನಾನು ಇಲ್ಲೊಬ್ಬ ರಿವೈವ್ ಮಾಡ್ತಾ ಇದ್ದ. ರಿವೈವ್ ಮಾಡ್ತಿರೋನಿಗೆ ನಾವು ಹೊಡಿತಿದ್ರೆ ಅಷ್ಟು ಬೇಗ ಕಾರಲ್ಲಿ ಬೈಕಲ್ಲಿ ಅವನು ಬಂದು ಗುದ್ದಕ್ಕೆ ಟ್ರೈ ಮಾಡ್ದ. ತಕ್ಷಣ ಅವ್ನ ಕಿಲ್ ನಾನು ಎತ್ಕೊಂಡ್ಬಿಟ್ಟೆ. ಇದಕ್ಕೋಸ್ಕರ ಇದನ್ನು ಹಾಕಿದೆ ಅಷ್ಟು, ಏನೇನಿಲ್ಲ ತಡೀರಿ, ನೀವು ಮುಗಿಸ್ಕೊಂಬಿಡೋಣಂತೆ. ಓಕೆ, 2 ಕಿಲ್ ಆಯಿತು. ಇದ್ರ ಮೇಲೆ ಸ್ವಲ್ಪ ಕಿಲ್ಗಳು ಜಾಸ್ತಿ ಸಿಗ್ತವೆ, ಮತ್ತು ನಾನು ಜಾಸ್ತಿ ಎನಿಮಿಸಿಗೆ ಹೊಡಿತೀನಿ. ಬಟ್ ನನಗೆ ಕಿಲ್ ಸಿಗಲ್ಲ. ಇಲ್ಲಿ ಇವನು ಕೂಡ ಓಸಿಗಿರುತ್ತೆ, ಯಾವನೊಬ್ಬ ಹೊಡೆದ. ಬಟ್ ಏನು ಮಾಡೋದು, ನಾನು ಎತ್ಬಿಟ್ಟೆ, ನನ್ನ ಕಿಲ್ ಅಲ್ವಾ. ಸೊ ನಾನು ಎತ್ಕೊಂಡ್ಬಿಟ್ಟೆ. ಇವ್ ನೋಡಿ, ಏಮೇ ಹೋಗ್ತಿಲ್ಲ, ಸುಮ್ಮನೆ ಡ್ರ್ಯಾಗ್ ಮಾಡಿ ಮೇಲ್ಗಡೆ ಮೇಲ್ಗಡೆ ಹಾಕಿದ್ದೆ. ಆಮೇಲೆ ಹತ್ತಿರನೇ ಹೊಡೆಯೋಣ ಅಂತಂದ್ಬಿಟ್ಟು ಹತ್ತಿರನೇ ನುಗ್ತಾ ಇದ್ದೀವಿ ಇವಾಗ. ಸರಿ, ನುಗ್ಗೋಣ, ತಡೀರಿ. ಆಮೇಲೆ ಈ ಥರ ಪ್ಲೇಯರ್ಸ್ ಇರ್ತಾರಲ್ಲ, ಕಾಸ್ಟ್ಯೂಮ್ ಹತ್ರ ಹಂಗೆ ಇರ್ತಾವಷ್ಟೇ, ಸಖತ್ತಾಗಿ ಹೊಡಿತಾರೆ. ತುಂಬ ಸಲ ನೂಬ್ಗಳಿಗೆ ಹೊಡೆದು ತಿನ್ಸ್ಕೊಂಬಿಟ್ಟೆ ಬೆಳಗಿಂದ. ಇವತ್ತು ನಾನು ಇವಾಗೇನು ಇವನಿಗೆ ಮುಗಿಸ್ತೆ, ಮತ್ತೆ ಲೆಫ್ಟಲ್ಲಿ ಮತ್ತೊಬ್ಬ ಬಂದ್ಬಿಟ್ಟ. ಅವನು ಈ ನೋಡು, ಈ ಕಡೆ ಚಂದ, ಅಯ್ಯೋ ನಾಕೆ ಹೋಗ್ಬಿಟ್ಟ. ನಾನು ಟೀಮೆಟಿಗೆ ವಾಲಾಕು ಅಂತ ಕಿರಿಸ್ತಾ ಇದ್ದೀನಿ, ಅವ್ರು ವಾಲಿಲ್ಲ ಅಂತ ಹೇಳಿದ್ರು. ಫೈನಲ್ ಆಗಿ ಅಲ್ಲೋಡಿ, ಎದುರುಗಡೆ ಎನಿಮಿ ಇದ್ದಾನೆ, ಆದರೆ ನಾನು ಟೀಮೆಟಿಗೆ ಹೊಡೆದಿಲ್ಲ. ಈ ಗ್ಯಾಪಲ್ಲಿ ನಾನು ಟೀಮೆಟ್ ಹೊಡೆದ್ರೆ ನನಗೆ ಕಂಟೆಂಟ್ ವೇಸ್ಟ್ ಆಗ್ಬಿಡ್ತಿತ್ತು. ಬಟ್ ಏನು ಮಾಡೋದು, ಎನಿಮಿ ಏನು ದೊಡ್ಡ ಮನ್ಸ್ ಮಾಡಿ ನಮಗೆ ಹೊಡೆದಲ್ಲಿ ಇರೋದ್ರಿಂದ ನಾನು ಅಲ್ಲಿಂದ ಎಸ್ಕೇಪ್ ಆಗಿ, ಮೀನ್ಸ್ ರಿವೈವ್ ಆಗಿ, ಹೀಲ್ ಆಗಿ, ಅಲ್ಲ ರಿವೈವ್ ಆಗಿ ಹೀಲ್ ಆಗಿ ಬಂದಿದ್ದೀನಿ ಫೈನಲ್. ಅರೆ, ನನ್ನ ಬ್ಯಾಕ್ಗ್ರೌಂಡಲ್ಲಿ ಆಗ್ತಿರೋ ಸೌಂಡು ಪಕ್ಕದಲ್ಲಿ ಕೆಲಸ ನಡೀತಿದ್ರೆ ನಿಮಗೆ ಎಷ್ಟರಲ್ಲಿ ಹೇಳಿದ್ದೀನಿ ನಾನು. ಅದೇ ವರ್ಕ್ ನಡೀತಿದೆ, ಇನ್ನೊಂದು 2 ಡೇಸಲ್ಲಿ ಸರಿ ಆಗ್ಬಿಡದೆ ಅಂತ ಅನ್ಕೋತೀನಿ. ಇವ್ ನೋಡಿ, ಸ್ಟಾರ್ಟಿಂಗಲ್ಲಿ ಮೇಲಿಂದ ಉದುರುಕೊಂತಿರೋನಿಗೆ ನಾಕ್ ಮಾಡ್ಬಿಟ್ಟ, ಆದರೆ ಅವ್ನು ಓಸಿಗೆಲ್ಲ ನಾ ಎತ್ಕೊಂಬಿಟ್ಟೆ. ಇವ್ನು ನನಗೆ ನಾಕ್ ಮಾಡಿದ್ದಾನೆ ಆಲ್ರೆಡಿ, ಅವನೇ ಮತ್ತೊಸರಿ ನಂಗೆ ನಾಕ್ ಮಾಡ್ಕೊಂಡ. ಸೊ ನನ್ನ ಟೀಮ್ ಪಕ್ಕದಲ್ಲೇ ಇದ್ರು, ಬಂದು ರಿವೈವ್ ಮಾಡ್ಕೊತವ್ರೆ. ಅಷ್ಟೊಳಗಡೆ ಅವ್ರು ನುಗ್ತಾರೆ ಅಂತ ಅನ್ಕೊಂಡೆ, ಬಟ್ ನುಗ್ಲಿಲ್ಲ. ಓಕೆ, ನುಗ್ಲಿಲ್ಲ ಯಾರು ಕೂಡ ಒಳಗೆ. ನನ್ನ ಹತ್ರ ಸೂಪರ್ ಮೆಡಿಕೇಟ್ 5-6 ಇದಾವೆ, ಅದಕ್ಕೋಸ್ಕರ ಆರಾಮಾಗಿ ತಲೆ ಕೆಡಿಸ್ಕೊಂಡು ನಂಗೆ ಒಂದು ಮೆಡಿಕೇಟ್ ಹಾಕೊಂಡ್ರೆ ಸಾಕು, ಫುಲ್ ಹೀಲ್ ಆಗ್ಬಿಡುತ್ತೆ. ಅದೇ ಅದನ್ನೇ ಮಾಡ್ಕೊಂಡು ಆಡ್ತಿದ್ದೆ.
ಬೇರೆ ಯಾರು ಅವ್ನು ಇತ್ತಲೇ ಬಂದು ಅನ್ಕೋತೀನಿ, ಬಾರೋ ಇವನೇ ಇರಬೇಕು, ಬಾರೋ ಶಿಷ್ಯ. ಏ ಅಯ್ಯೋ ಹಿಂಗಡೆಯಿಂದ ಓಡಿತವ್ರೆ, ಶೀ ಇಂಥವೇ ಆಗ್ತವ್ರು ಬರೀ, ಅಲ್ಲಿಂದ ಓಡೋಗ್ಬಿಟ್ಟು ಮತ್ತೆ ಹೀಲಾಗ್ಬಿಡೋಣ ಅಂತ ತಡೀರಿ. ನಮ್ಮ ಹತ್ರ ಸೂಪರ್ ಮೆಡಿಕೇಟ್ ಐತೆ, ಬಟ್ ನಾರ್ಮಲ್ ಮೆಡಿಕೇಟ್ ಯೂಸ್ ಮಾಡ್ತಿದ್ದೀನಿ. ಹಾಂ ಇವನೇ ಇರ್ಬೇಕು ನಂಗೆ ಹೊಡೆದವನು ತಡೀರಿ, ನಾಕ್ ಇವನು ಅಲ್ಲ ಲೇ ನಂಗೆ ಹೊಡೆದವ್ನು ಯಾರೋ ಹಂಗಾರೆ ಇರಲಿ ಪರವಾಗಿಲ್ಲ. ಅಲ್ಲಿ ನೋಡಿ ರೈಟಲ್ಲಿ ಒಬ್ಬ ನಾನು ನಾಕ್ ಮಾಡಿದ್ನಲ್ಲ, ಆ ಕಿಲ್ಲೇ ಬಂದಿಲ್ಲ ನನಗೆ, ಅಷ್ಟು ಬೇಗ ಬೇರೆ ಇದ್ಕೊಂಡು ಅನ್ಕೋತೀನಿ. ಇಲ್ಲ ಇಲ್ಲ ಕಿಲ್ ಬಂತು ಅನ್ಕೋತೀನಿ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ಕೆಳಗಡೆ ಕಮೆಂಟ್ ಮಾಡಿ ನಿಮಗೇನಾದರೂ. ಇಲ್ಲಿ ನೋಡಿ ಇಲ್ಲಿ ಮಾಡಿದ್ದು ಯಾವನೋ ಬೇರೆವ್ನ ಎತ್ಕೊಂಡಾಯಿತು, ಆಮೇಲೆ ಇತ್ತಡಿರಿ ಇದು ಕಿಲ್ ಆಗುತ್ತಾ ಇಲ್ಲ ನಾಕ್ ಆಗುತ್ತಾ ಗೊತ್ತಿಲ್ಲ. ಶಿಷ್ಯ ಅಯ್ಯೋ ಈ ರೇಂಜ್ ಕಾರ್ದು ಹೆಂಗೆ ಗ್ರೆನೇಡ್ ಹಾಕಂತೇಳಿರಿ, ಗ್ರೆನೇಡ್ ಥ್ರೋ ಮಾಡ್ತಿದ್ದೀನಿ. ಗ್ರೆನೇಡ್ ಥ್ರೋ ಮಾಡೋಣ ಅಂತ ಥ್ರೋ ಮಾಡೋಗ್ಯಾಪಲ್ಲಿ ಮತ್ತೆ ಹಿಂಗಡೆಯಿಂದ ಹೊಡಿತೇನೆ ಅವನು ಬಂದ್ಬಿಟ್ಟು, ಮತ್ತೆ ಓಡು ಅಂತಂದ್ಬಿಟ್ಟು ಇತ್ತಲ ಓಡ್ ಬಚ್ಚಿಟ್ಕೊಂಡೆ, ಮತ್ತೆ ವಾಲಾಕು, ಮತ್ತೆ ಈ ಗ್ಯಾಪಲ್ಲಿ ನನ್ನ ಟೀಮ್ ಕೂಡ ನಾಕ್ ಮಾಡಿಬಿಡ್ತಾರೆ. ಭಾರಿ ಕಷ್ಟ ಆಯಿತು ಈ ಮ್ಯಾಚು, ತುಂಬ ರಿಸ್ಕ್ ಆಗೇ ಹೋಯಿತು ತಡೀರಿ. ಇಲ್ಲಿದಾನಲ್ಲ ಇವನೇ ಬಾರೋ. ಓಹೋಹೋಹೋ ಅಲ್ಲ ಅವ್ನ ಹತ್ಲಗಾರ ಹಾರ್ಕೊಳ್ಳೋದು ಬಿಟ್ಬಿಟ್ಟು ಸೀದಾ ಇತ್ತಲಾಗೆ ಹರ್ತೇನೆ ನನಗೆ ಹೊಡೆ ಧೈರ್ಯದಲ್ಲಿ, ಅದಕ್ಕೋಸ್ಕರ ಅವ್ನು ನಾಕ್ ಮಾಡ್ಕೊಂಬಿಟ್ಟೆ. ಶಿ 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 ಇವ್ರು ಯಾರು ಹೊಡೆದಿಲ್ಲ ಅಂತ ಅನ್ಕೋತೀನಿ ನನಗೆ ಅನ್ಸ್ತಂಗೆ, ಸುಮ್ಮನೆ ಅವರವರೇ ನಾಕ್ ಆಗಿದ್ದು ಝೋನಲ್ಲಿ ಇರಬೇಕು. ಅರೇ ಮತ್ತೆ ನಾಕಾದ್ರು, ಮತ್ತೆ ರಿವೈವ್ ಮಾಡೋದು, ಮತ್ತೆ ನಾನು ಹೀಲಾಗೋದು. ಜೊತೆಲಿ ಇವಾಗ ಝೋನಿ ಓಡೋಣ ಅಂತಂದ್ಬಿಟ್ಟು ಓಡಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಮತ್ತೆ ನನ್ನ ಟೀಮೇಟ್ ನಾಕ್ ಆದರು. ಬಟ್ ಇಷ್ಟೇ ನಾನು ಹೋಗೋಕ್ಕಾಗಲ್ಲ, ಯಾಕಂದ್ರೆ ನಾನು ಅಂದರೆ ನಾನು ಕೂಡ ಹೋಗಿ ಹಾಕ್ಸ್ಕೊಂಡ್ಬಿಡ್ತೀನಿ ಅಂತಂದ್ಬಿಟ್ಟು ನಾನು ಸೀದಾ ಒಳಗಡೆ ಬಂದುಬಿಟ್ಟೆ. ಒಳಗಡೆ ಬಂದು ಮತ್ತೆ ಸೇಮ್ ಮೆಡಿಕೇಟ್ ಹಾಕೊಂಡು ಹೀಲಾಗ್ತಾ ಇದ್ದೀವಿ ಅಷ್ಟೇ. ಎದುರುಗಡೆ ಇಬ್ಬರು ನಿಮಿಸಿದ್ದಾರೆ, ಲೆಫ್ಟಲ್ಲಿ ಒಂದು ಟೀಮ್ ಇದೆ, ಅಲ್ಲಿ ನೋಡಿ ಲೆಫ್ಟಲ್ಲಿ ಒಂದು ಟೀಮ್ ಇದೆ, ರೈಟಲ್ಲಿ ಒಬ್ಬ ಟೀಮ್ ಇದೆ, ಸೆಂಟ್ರಲ್ಲಿ ಒಬ್ಬ ಸ್ಟ್ರೈಟಲ್ಲಿ ಇದ್ದಾನೆ, ಇವನಿಗೆ ಹೊಡೆದಾಯಿತು. ರೈಟಲ್ಲಿ ಒಬ್ಬ ಇದ್ದಾನೆ, ಮತ್ತೆ ಲೆಫ್ಟಲ್ಲಿ ಒಂದು ಇಬ್ಬರು ಮೂರು ಜನ ಇದ್ದಾರೆ. ಸ್ವಲ್ಪ ನಿಧಾನಕ್ಕೆ ಆಡಬೇಕು. ನೆಕ್ಸ್ಟು ನೋಡಿ ಲೆಫ್ಟಲ್ಲಿ ಯಾರಿಗೂ ಉದ್ರಿಕೊಂಡ್ರು, ಶೀ ಅವ್ರ ಟೀಮರ್ಸ್ಗೆಲ್ಲ ಯಾವ ರೇಂಜ್ ರಿವೈವ್ ಮಾಡ್ಕೊತಾರೆ ಅಂತ ಹೇಳಿದ್ರೆ, ಈ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಮಸ್ತ ಮಾಡ್ಕೊತಾರೆ, ಆವಾಗ ನನಗೂ ಕೂಡ ಕಿಲ್ಗಳು ಜಾಸ್ತಿ ಸಿಗ್ತವೆ. ಬಟ್ ಕೆಲವೊಂದು ಮ್ಯಾಚಲ್ಲಿ ಈ ಥರ ಆಗ್ಬಿಡ್ತವೆ. ಹೆಂಗೆ ಅಂತಂದರೆ ಸುಮ್ಮನೆ ಹಾಳಾಗ್ಬಿಡ್ತೀನಿ, ಅಂದರೆ ಮೀನ್ಸ್ ಹತ್ತಾಗ್ಬಿಡ್ತೀನಿ ಎಲ್ಲರೂ ಕೆಲಸ ಹಾಕೊಂಡು. ಅವ್ರಿಗೆ ಮತ್ತೊಬ್ಬಂಗೆ ರಿವೈವ್ ಮಾಡ್ಕೊತಾರೆ, ಇವನಿಗೆ ಕೂಡ ಹೆಡ್ ಶಾಟು. ನಾನು ರೀಸೆಂಟಾಗಿ ಜಾಸ್ತಿ ಹೆಡ್ ಶಾಟ್ಗಳು ಆಕಾಶದಲ್ಲಿ ಆಡ್ತಿರೋರಿಗೆ ಹೊಡಿತಾ ಇರ್ತೀನಿ. ಆದರೆ ಆ ಮ್ಯಾಚಲ್ಲಿ ನಾವು ಆ ಕಿಲ್ ಮಾಡಿ ಒಂದು ಎರಡು ಕಿಲ್ ಮಾಡೋಷ್ಟೊತ್ತಿಗೆ ನಂಗೆ ಸಾಯಿಸ್ಬಿಡ್ತಾರೆ, ಅದನ್ನು ಮತ್ತೆ ಡಿಲೀಟ್ ಮಾಡಬೇಕು. ಈ ಥರ ಆಗ್ತಿದೆ. ಮತ್ತೆ ಝೋನ್ ಬಂತು ಅಂತ ಸುತ್ತ ಆಡ್ಕೊಂಡು ಬಂದು ಇತ್ತಲಾಗೆ ಫೈನಲಾಗಿ ಒಬ್ಬ ಎನಿಮಿ ಸಿಗ್ತಾನೆ ಅಂತ ಕೂತ್ಕೊಂಡೆ. ಇವ್ ನೋಡಿ ಇಲ್ಲ ಅವನು ಸೈಲೆಂಟಾಗಿ ಹೊಡ್ತಾನೆ, ಇವನು ಹೊಡಿತಾನಂಗೆ ಅಂತ ನಂಗೆ ಅನ್ನಿಸ್ತಿತ್ತು. ಹೆದರಿಕೆನೂ ಇತ್ತು, ಯಾಕಂದ್ರೆ ತಿರುಗಿ ನಿಂತಂದರೆ ಹೊಡೆದ್ಬಿಡ್ತಾನೆ ಅಂತಂದ್ಬಿಟ್ಟು ಇಲ್ಲಿ ತುಂಬ ಕಡೆ ಫೈಟ್ ಮಾಡ್ಕೊಂಡ್ಬಂದ. ಆಮೇಲೆ ಇರಲಿ ಪರವಾಗಿಲ್ಲ ನುಗ್ಗಾಡೋಣ ಅಂತಂದ್ಬಿಟ್ಟು ನುಗ್ಗೋಡೆ ಹೋದ್ರೆ ಹಿಂದ್ಗಡೆ ಅವನು ಬಂದು ಹಾಕ್ಬಿಟ್ಟ. ಅಷ್ಟೇ ವೀಡಿಯೋ ನಿಮಗೂ ಇಷ್ಟ ಆಗಿರೆ ಲೈಕ್ ಮಾಡಿ, ತುಂಬ ಇಷ್ಟ ಆಗಿರೆ ಶೇರ್ ಮಾಡಿ, ಏನಾದ್ರು ಅನ್ಸಿರೋ ಕಮೆಂಟ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ ಎಲ್ಲರೂ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್, ಲವ್ ಯು ಆಲ್.